ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಟು ಸುಜಿ ಆ್ಯಂಡ್ ಸುಜಿ ಓನ್ಲಿ ಚಾನಲ್. ನಾನು ಸುಜೀಶಾ. ಕೆಮ್ಮಿಗೆ ಮನೆ ಮದ್ದು ತೋರಿಸ್ತಾ ಇದ್ದೀನಿ. ನಿಮಗೆ ಗೊತ್ತೇ ಇದೆ, ಈ ಮನೆ ಮದ್ದಿನಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಮನೆಯಲ್ಲೇ ಇರುವ ಪದಾರ್ಥ ಉಪಯೋಗಿಸಿ ಕಾಫ್ ಸಿರಪ್ ಮಾಡೋಣ. ಫಸ್ಟ್ ಸಿರಪ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಹನಿ, ಇದು ನ್ಯಾಚುರಲ್ ಹನಿ, ಜೇನುತುಪ್ಪ, ಸಾಂಬಾರು ಈರುಳ್ಳಿಯ ಜ್ಯೂಸ್. ಸಾಂಬಾರು ಈರುಳ್ಳಿಯ ಜ್ಯೂಸಿಗೆ ಒಂದು 5ರಿಂದ 6 ಈರುಳ್ಳಿ ತಗೊಂಡು ಜಜ್ಜಿ ರಸ ಹಿಂಡಿ ಇಟ್ಕೊಳ್ಳಿ. ಅದರಿಂದ ಒಂದು 2 ಟೇಬಲ್ ಸ್ಪೂನ್ ಹಾಕಿ. ಇದು ಸ್ವಲ್ಪ ಖಾರ ಖಾರ ಇರುತ್ತೆ, ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿ ಕೊಡಿ. ದೊಡ್ಡವ್ರಿಗಂದರೆ ಸ್ವಲ್ಪ ಕಡಿಮೆ ಕೊಡಿ. ಇಲ್ಲಿ ನಾನು 2 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಮಕ್ಕಳಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಕೊಡ್ಬೋದು. ದೊಡ್ಡವರಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕಿ ಮಿಕ್ಸ್ ಮಾಡಿ. ಖಾರದ ಮೆಣಸಿನ ಪೌಡ್ರು 2 ಸರಿ ತಗೊಳ್ಳೋ ಅಷ್ಟರಲ್ಲೇ ಕೆಮ್ಮು ಮಾಯ ಆಗಿರುತ್ತೆ. 2ನೇ ಸಿರಪ್ ಮಾಡೋದಕ್ಕೆ ಇಂಗ್ರೀಡಿಯೆಂಟ್ಸ್ ನೋಡೋಣ. ಜೇನುತುಪ್ಪ, ನಿಂಬೆ ರಸ, ಅರ್ಧ ಗ್ಲಾಸಷ್ಟು ಉಗುರು ಬೆಚ್ಚನ ನೀರು, 1 ಸ್ಪೂನಷ್ಟು ಜೇನುತುಪ್ಪ, ಒಂದು ಸ್ಪೂನು ನಿಂಬೆ ರಸ. ಸಿರಪ್ಪು 2 ಹೊತ್ತೂ ತಗೊಂಡು ನೋಡಿ, ಕೆಮ್ಮು ವಾಸಿಯಾಗುತ್ತೆ. ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.